ಚಂಡಮಾರುತ, ಬಿರುಗಾಳಿ, ರೆಡ್ ಅಲರ್ಟ್, ಯೆಲ್ಲೋ ಅಲರ್ಟ್ ಬಗ್ಗೆ ನೀವು ಕೇಳಿರ್ಬೋದು. ಚಂಡಮಾರುತ ಹೇಗೆ ಉತ್ಪತ್ತಿಯಾಗುತ್ತೆ, ಅದರ ಮುಖ್ಯ ಕಾರಣಗಳೇನು, ಇದೆಲ್ಲದರ ಬಗ್ಗೆ ಮಾಹಿತಿ ಈ ವಿಡಿಯೋದಲ್ಲಿ ಕೊಡ್ತೀನಿ. ಸೈಕ್ಲೋನ್ನ ಮುಖ್ಯವಾಗಿ 3 ವಿಧಗಳಾಗಿ ವಿಂಗಡಿಸಲಾಗಿದೆ. ಮೊದಲನೇದಾಗಿ ಟ್ರಾಪಿಕಲ್ ಸೈಕ್ಲೋನ್, ಎರಡನೇದಾಗಿ ಸಿವಿಯರ್ ಸೈಕ್ಲೋನ್, ಮೂರನೇದಾಗಿ ಸೂಪರ್ ಸೈಕ್ಲೋನ್. ಸೈಕ್ಲೋನ್ನ ವೇಗ 70 ಮೈಲ್ಸ್ ಪರ್ ಅವರ್ಗಿಂತ ಕಡಿಮೆ ಇದ್ದರೆ ಅದನ್ನು ಟ್ರಾಪಿಕಲ್ ಸೈಕ್ಲೋನ್ ಎಂದು ಕರೆಯಲಾಗುತ್ತೆ. ಅದೇ ರೀತಿ ಸೈಕ್ಲೋನ್ನ ವೇಗ 70ರಿಂದ 120 ಮೈಲ್ಸ್ ಪರ್ ಅವರ್ ವೇಗದಲ್ಲಿದ್ದರೆ ಅದನ್ನು ಸಿವಿಯರ್ ಸೈಕ್ಲೋನ್ ಅಥವಾ ಸೈಕ್ಲೋನ್ ಎಂದು ಕರೆಯಲಾಗುತ್ತೆ. ಸೈಕ್ಲೋನ್ನ ವೇಗ 120 ಮೈಲ್ಸ್ ಪರ್ ಅವರ್ಗಿಂತ ಹೆಚ್ಚಿಗಿದ್ದರೆ ಅದನ್ನು ಸೂಪರ್ ಸೈಕ್ಲೋನ್ ಎಂದು ಕರೆಯಲಾಗುತ್ತೆ. ಈ ಚಂಡಮಾರುತಗಳು ಹೇಗೆ ಉಂಟಾಗ್ತವೆ, ಇದಕ್ಕೆ ಮುಖ್ಯ ಕಾರಣಗಳೇನು, ಹೆರಿಕಾನ್ಸ್, ಟೈಫೂನ್ಸ್, ಸೈಕ್ಲೋನ್ಸ್ ಎಂದರೇನು? ಮೊದಲನೇದಾಗಿ ಚಂಡಮಾರುತ ಅಥವಾ ಸೈಕ್ಲೋನ್ ಎಂದರೇನು? ನೀರಿನ ಮೇಲ್ಮೈನ ಬೆಚ್ಚನೆಯ ತೇವಾಂಶದಿಂದ ಉಂಟಾಗುವ ಸುರುಳಿಯಾಕಾರದ ಗಾಳಿ ಮತ್ತು ಮೋಡಗಳ ಆಯೋಜನೆಯನ್ನು ಚಂಡಮಾರುತ ಎನ್ನಲಾಗುತ್ತೆ. ಹಾಗಾದರೆ ಹರಿಕೇನ್ಸ್, ಟೈಫೂನ್ಸ್, ಸೈಕ್ಲೋನ್ಸ್ ಎಂದರೇನು? ವಿವಿಧ ಪ್ರದೇಶಗಳಿಗೆ ಅನುಗುಣವಾಗಿ ಚಂಡಮಾರುತವನ್ನು 3 ಹೆಸರುಗಳಿಂದ ಕರೆಯಲಾಗುತ್ತೆ. ಅಟ್ಲಾಂಟಿಕ್ ಮತ್ತು ಈಶಾನ್ಯ ಪೆಸಿಫಿಕ್ ಸಾಗರದಲ್ಲಿ ಉಂಟಾಗುವ ಚಂಡಮಾರುತಗಳನ್ನು ಹೆರಿಕೇನ್ಸ್ ಎಂದು ಕರೆಯಲಾಗುತ್ತೆ. ವಾಯುವ್ಯ ಪೆಸಿಫಿಕ್ ಸಾಗರದಲ್ಲಿ ಉಂಟಾಗುವ ಚಂಡಮಾರುತಗಳನ್ನು ಟೈಫೂನ್ಸ್ ಎಂದು ಕರೆಯಲಾಗುತ್ತೆ. ದಕ್ಷಿಣ ಪೆಸಿಫಿಕ್ ಮತ್ತು ಹಿಂದೂ ಮಹಾಸಾಗರದಲ್ಲಿ ಉಂಟಾಗುವ ಚಂಡಮಾರುತಗಳಿಗೆ ಸೈಕ್ಲೋನ್ಸ್ ಎಂದು ಕರೆಯಲಾಗುತ್ತೆ. ಅದೇ ರೀತಿ ಈ ಚಂಡಮಾರುತಗಳನ್ನು ಗೋಳಾರ್ಧಗಳ ಆಧಾರದ ಮೇಲೂ ವಿಂಗಡಿಸಲಾಗಿದೆ. ಉತ್ತರ ಗೋಳಾರ್ಧದಲ್ಲಿರುವ ಚಂಡಮಾರುತಗಳನ್ನು ಹರಿಕೇನ್ಸ್ ಮತ್ತು ದಕ್ಷಿಣ ಗೋಳಾರ್ಧದಲ್ಲಿರುವ ಚಂಡಮಾರುತಗಳನ್ನು ಸೈಕ್ಲೋನ್ಸ್ ಎಂದು ವಿಂಗಡಿಸಲಾಗಿದೆ. ಈ ಹರಿಕೇನ್ಸ್ ಮತ್ತು ಸೈಕ್ಲೋನ್ಸ್ಗಳಲ್ಲಿರುವ ಪ್ರಮುಖ ವ್ಯತ್ಯಾಸ ಎಂದರೆ ಹರಿಕೇನ್ಸ್ಗಳು ಆ್ಯಂಟಿ ಕ್ಲಾಕ್ ವೈಸ್ ಡೈರೆಕ್ಷನಲ್ಲಿ ಸುತ್ತಾ ಇರುತ್ತವೆ, ಅದೇ ರೀತಿ ಸೈಕ್ಲೋನ್ಗಳು ಕ್ಲಾಕ್ ವೈಸ್ ಡೈರೆಕ್ಷನಲ್ಲಿ ಸುತ್ತಾ ಇರುತ್ತವೆ. ಹಾಗಾದರೆ ಈ ಚಂಡಮಾರುತಗಳು ಎಲ್ಲಿ ಉತ್ಪತ್ತಿಯಾಗುತ್ತವೆ? ಅತಿದೊಡ್ಡ ಜಲಸಂಪನ್ಮೂಲವಾದ ಸಮುದ್ರದ ಮೇಲ್ಮೈನ ಉಷ್ಣತೆ 26.5 ಡಿಗ್ರಿಗಿಂತ ಹೆಚ್ಚಾದಾಗ ಆ ಪ್ರದೇಶದ ವಾತಾವರಣದಲ್ಲಿರುವ ಗಾಳಿಯ ಒತ್ತಡ ಕಡಿಮೆ ಆಗುತ್ತಾ ಹೋಗುತ್ತೆ. ಈ ಕಾರಣಗಳಿಂದ ಚಂಡಮಾರುತಗಳು ಉದ್ಭವಗೊಳ್ಳುತ್ತವೆ. ಮೊದಲನೇದಾಗಿ ಅಟ್ಮಾಸ್ಫರಿಕ್ ಪ್ರೆಷರ್ ಎಂದರೇನು ಎಂಬುದನ್ನು ತಿಳ್ಕೊಳ್ಳೋಣ. ಭೂಮಿಯು ತನ್ನಿಂದ 11 ಕಿಲೋಮೀಟರ್ವರೆಗೆ ದಟ್ಟಣೆಯ ವಾಯುಮಂಡಲವನ್ನು ಹೊಂದಿದೆ. ಅದಕ್ಕಿಂತ ಮೇಲೆ ಹೋದಂತೆ ವಾಯುಮಂಡಲದ ದಟ್ಟಣೆ ಕಡಿಮೆಯಾಗುತ್ತಾ ಹೋಗುತ್ತೆ. ಗಾಳಿಯ ದಟ್ಟಣೆ ಮತ್ತು ಘನತೆ ಪ್ರದೇಶಗಳಿಗೆ ಅನುಗುಣವಾಗಿ ಬದಲಾಗುತ್ತದೆ. ಎಲ್ಲ ಕಡೆ ಒಂದೇ ರೀತಿ ಇರೋದಿಲ್ಲ. ಗ್ರಾವಿಟಿಗೆ ಅನುಸಾರವಾಗಿ ಗಾಳಿಯು ಭೂಮಿಯ ಮೇಲ್ಮೈನಲ್ಲಿ ಒತ್ತಡವನ್ನು ಉಂಟು ಮಾಡುತ್ತಾ ಇರುತ್ತೆ. ಇದನ್ನು ಅಟ್ಮಾಸ್ಫರಿಕ್ ಪ್ರೆಷರ್ ಎಂದು ಕರೆಯಲಾಗುತ್ತೆ. ವಾಯುಮಂಡಲದಲ್ಲಿ ಒಣಗಾಳಿ ಮತ್ತು ಶೀತಗಾಳಿಗಳಿರುತ್ತವೆ. ಒಣಗಾಳಿಗಳು ಕಡಿಮೆ ಒತ್ತಡವನ್ನು ಹೊಂದಿದ್ದು ಮೇಲ್ಮುಖವಾಗಿ ಚಲಿಸ್ತಾ ಇರುತ್ತವೆ. ಅದೇ ರೀತಿ ಶೀತಗಾಳಿ ಹೆಚ್ಚಿನ ಒತ್ತಡವನ್ನು ಹೊಂದಿದ್ದು ಕೆಳಮುಖವಾಗಿ ಚಲಿಸುತ್ತವೆ. ಸೂರ್ಯನ ಶಾಖದಿಂದ ಸಮುದ್ರದ ಮೇಲ್ಮೇಲಿರುವ ಗಾಳಿಯ ಉಷ್ಣತೆ 26.5 ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚಾದಾಗ ಆ ಪ್ರದೇಶದಲ್ಲಿರುವ ಉಷ್ಣಭರಿತ ಗಾಳಿಯು ತೇವಾಂಶದೊಂದಿಗೆ ಮೇಲಕ್ಕೆ ಚಲಿಸಲು ಆರಂಭಿಸುತ್ತದೆ. ಮೇಲಕ್ಕೆ ಹೋದಂತೆ ಅದರ ಉಷ್ಣತೆ ಇನ್ನೂ ಹೆಚ್ಚಾಗಿ ಆ ಪ್ರದೇಶದಲ್ಲಿ ಕಡಿಮೆ ಒತ್ತಡವನ್ನು ಉಂಟು ಮಾಡುತ್ತೆ. ಇದರಿಂದ ಆ ಪ್ರದೇಶದಲ್ಲಿ ಗಾಳಿ ಜಾಗ ಉಂಟಾಗಲು ಆರಂಭಿಸುತ್ತೆ. ಇದರಿಂದ ಕಡಿಮೆ ಉಷ್ಣತೆ ಮತ್ತು ಹೆಚ್ಚು ಒತ್ತಡವನ್ನು ಹೊಂದಿರುವ ತಂಪು ಗಾಳಿ ಆ ಪ್ರದೇಶಕ್ಕೆ ತುಂಬ ಜೋರಾಗಿ ಪ್ರವೇಶಿಸುತ್ತೆ. ಆ ಗಾಳಿಯು ಭೂಮಿಯ ಸುತ್ತುವಿಕೆಯಿಂದಾಗಿ ನೇರವಾಗಿ ಹಾದು ಹೋಗದೆ ಸ್ವಲ್ಪ ವಾಲಿಕೊಂಡು ಸುರುಳಿ ಆಕಾರದಲ್ಲಿ ಸುತ್ತಲಾರಂಭಿಸುತ್ತದೆ. ಇದಾದ ನಂತರ ಹತ್ತಿರದ ಪ್ರದೇಶದಲ್ಲಿರುವ ಯಾವುದೇ ತೇವಾಂಶಭರಿತ ತಂಪು ಗಾಳಿ ಈ ಒಂದು ಪ್ರದೇಶವನ್ನು ಪ್ರವೇಶಿಸಿದರೆ ನೇರವಾಗಿ ಹಾದು ಹೋಗಲು ಸಾಧ್ಯವಾಗುವುದಿಲ್ಲ. ಇದರಿಂದಾಗಿ ಅದಾಗಲೇ ತಿರುಗುತ್ತಿರುವ ಗಾಳಿಯ ಜೊತೆಗೆ ಸೇರಿ ಇನ್ನಷ್ಟು ತೀವ್ರತೆಯನ್ನು ಹೆಚ್ಚಿಸುತ್ತೆ. ಇದರಿಂದ ಚಂಡಮಾರುತ ಆ ಪ್ರದೇಶದಲ್ಲಿ ಉದ್ಭವಗೊಳ್ಳುತ್ತೆ. ಬೇರೆ ಬೇರೆ ಕಡೆಯಿಂದ ಅಧಿಕ ಒತ್ತಡವಿರುವ ಗಾಳಿ ಕಡಿಮೆ ಒತ್ತಡವಿರುವ ಪ್ರದೇಶವನ್ನು ಪ್ರವೇಶಿಸುವುದರಿಂದ ಚಂಡಮಾರುತ ಇನ್ನಷ್ಟು ದೊಡ್ಡದಾಗುತ್ತಾ ಹೋಗುತ್ತೆ. ಈ ಒತ್ತಡಭರಿತ ಗಾಳಿ ಮೋಡವನ್ನು ಭೇದಿಸಿ ಚಲಿಸಲು ಪ್ರಾರಂಭಿಸಿದಾಗ ಗುಡುಗು ಸಿಡಲು ಆರಂಭವಾಗುತ್ತದೆ. ಈ ಚಂಡಮಾರುತಗಳು ಸರಿಸುಮಾರು 100ರಿಂದ 200 ಕಿಲೋಮೀಟರ್ನಷ್ಟು ಅಗಲದಲ್ಲಿ ವ್ಯಾಪಿಸಿರುತ್ತವೆ. ಚಂಡಮಾರುತಗಳು ಸರಾಸರಿ 10 ಕಿಲೋಮೀಟರ್ನಷ್ಟು ಎತ್ತರವನ್ನು ಹೊಂದಿರುತ್ತದೆ. ಈ ಚಂಡಮಾರುತಗಳು ಸರಾಸರಿ 3ರಿಂದ 7 ದಿನಗಳಷ್ಟು ಕಾಲ ಜೀವಿತಾವಧಿಯನ್ನು ಹೊಂದಿರುತ್ತವೆ. ಈ ಚಂಡಮಾರುತದ ಜೀವಿತಾವಧಿ ಅದು ಭೂಮಿಯಿಂದ ಇರುವ ದೂರ, ವೇಗತೆ ಮತ್ತು ವ್ಯಾಪ್ತಿಯ ಮೇಲೆ ನಿರ್ಧರಿತವಾಗುತ್ತದೆ. ಈ ಚಂಡಮಾರುತಗಳು ಭೂಮಿಗೆ ಅಂದರೆ ಮಣ್ಣಿಗೆ ಪ್ರವೇಶಿಸಿದಾಗ ಅಧಿಕ ಉಷ್ಣತೆಯ ತೇವಾಂಶದ ಕೊರತೆಯಿಂದಾಗಿ ಬಲಹೀನಗೊಳ್ಳುತ್ತಾ ಹೋಗುತ್ತವೆ. ಇದನ್ನು ಲ್ಯಾಂಡ್ ಫಾಲ್ ಆಫ್ ಸೈಕ್ಲೋನ್ ಎಂದು ಕರೆಯಲಾಗುತ್ತದೆ. ಕ್ರಿಸ್ತಶಕ 957ರಿಂದ ಇಲ್ಲಿಯ ತನಕ ಸರಿಸುಮಾರು 11,080ಕ್ಕಿಂತಲೂ ಹೆಚ್ಚು ಚಂಡಮಾರುತಗಳು ಹಿಂದೂ ಮಹಾಸಾಗರ, ಪೆಸಿಫಿಕ್ ಮಹಾಸಾಗರ ಮತ್ತು ಅಟ್ಲಾಂಟಿಕ್ ಮಹಾಸಾಗರದಲ್ಲಿ ಉದ್ಭವಗೊಂಡಿವೆ. ಇದುವರೆಗಿನ ಅತಿದೊಡ್ಡ ಚಂಡಮಾರುತ ಅಂದರೆ 1979ರಲ್ಲಿ ದಕ್ಷಿಣ ಪೆಸಿಫಿಕ್ ಮಹಾಸಾಗರದಲ್ಲಿ ಉದ್ಭವಗೊಂಡ ಟೈಫೂನ್ ಟಿಪ್ ಅನ್ನುವ ಚಂಡಮಾರುತ. ಈ ಚಂಡಮಾರುತ 2200 ಕಿಲೋಮೀಟರ್ ಅಗಲ ಮತ್ತು ಪ್ರತಿ ಗಂಟೆಗೆ 305 ಕಿಲೋಮೀಟರ್ನಷ್ಟು ವೇಗತೆಯನ್ನು ಹೊಂದಿತ್ತು. ಈ ಚಂಡಮಾರುತದ ಜೀವಿತಾವಧಿ 20 ದಿನಗಳಷ್ಟಿತ್ತು. ಇದುವರೆಗಿನ ಅತಿದೊಡ್ಡ ಚಂಡಮಾರುತ ಎಂದರೆ ಇದೇ ಟೈಫೂನ್ ಟಿಪ್ ಅನ್ನುವ ಚಂಡಮಾರುತ. 1970ರಲ್ಲಿ ಬಂಗಾಳಕೊಲ್ಲಿಯಲ್ಲಿ ಉದ್ಭವಗೊಂಡ ಬೋಲಾ ಸೈಕ್ಲೋನ್ ಈವರೆಗಿನ ಡೆಡ್ಲಿಯಸ್ಟ್ ಮತ್ತು ಅಳತೆಯಲ್ಲಿ 7ನೇ ಅತಿದೊಡ್ಡ ಚಂಡಮಾರುತ. ಈ ಚಂಡಮಾರುತ ಭಾರತ ಮತ್ತು ಬಾಂಗ್ಲಾದೇಶದಲ್ಲಿ ಅತಿದೊಡ್ಡ ಜೀವಹಾನಿಯನ್ನು ಉಂಟುಮಾಡಿತ್ತು.
ಇದರಲ್ಲಿ 5 ಲಕ್ಷಕ್ಕಿಂತಲೂ ಹೆಚ್ಚಿನ ಜನರು ತಮ್ಮ ಜೀವನವನ್ನು ಕಳೆದುಕೊಂಡಿದ್ದಾರೆ. ಇದಿಷ್ಟು ಸೈಕ್ಲೋನ್ ಬಗೆಗಿನ ಮಾಹಿತಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಜೈ ಹಿಂದ್, ಜೈ ಭಾರತ್.